மார்னிங் வந்து கிட்டோ. குட் மார்னிங். ஹே காய்ஸ், குட் மார்னிங். ஐ ஆம் கிட்டு. வெல்கம் டு மை நியூ வீடியோ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ನಾನು ಹೇಗೆ ಕಾಣ್ತಾ ಇದ್ದೀನಿ, ನಾನು ನಿಮಗೆ ಇಷ್ಟ ಅಂತ ಹೇಳಿ. ಇದಕ್ಕಿಟ್ಟು ಹೇಳೋದು ಆಯ್ತಾ? ಇನ್ನೊಂದು 15 ದಿವಸ ಆಗುವಾಗ ಅವಳ ಮಕ್ಕಳು ಚಿನ್ನು ಮುನ್ನು ಹೇಳ್ತಾರೆ, ಆಗ ಅವರದ್ದು ಎಲ್ಲ ಮಾತಾಡಿಸುವ ನಾವು. ಬೋಡಂತೆ ಮುಸುಂಟು ಪಿಂಟು ಪುಣ ಕಿಟಿ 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 ಕಿಟಿ. ಇಲ್ಲಿ ನಮ್ಮ ಬಂಟಿ ಸಹ ಚಾಯಕ್ಕೆ ರೆಡಿಯಾಗಿದ್ದಾನೆ ನೋಡಿ. ಇವತ್ತಿನ ನಮ್ಮ ಚಾಯೆ ನೋಡಿ, ಬಾಳೆಹಣ್ಣು, ಚಿಪ್ಸು, ಸಜ್ಜಿಗೆ. ಚಾದ ಇಡ್ತಾವ? ಇನ್ನ ಜಾಗೆ ಬೋ, ಅಡೆ ಬೋ, ಅಡೆ ಬೋ, ಪೋಳ್ಕೂತಣ್ಣು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ಅಶ್ವಿನಿ, ವೆಲ್ಕಮ್ ಟು ಅಶ್ವಿನಿ ವ್ಲಾಗ್ಸ್. ಇವತ್ತಿನ ಸ್ಪೆಷಲ್ ಎಂತ ಗೊತ್ತಂಟ, ನಮಗೆ ಬ್ರೇಕ್ಫಾಸ್ಟ್ಗೆ ನಿನ್ನೆ ಅದು ಇಡ್ಲಿದು ಹಿಟ್ಟಿತ್ತು, ಅದನ್ನೇ ಮಾಡಿದೆ. ಮಾಡಿ ಆಗುವಾಗ 3 ತಟ್ಟೆ ಇಡ್ಲಿ ಮಾತ್ರ ಆಯಿತು. 3 ತಟ್ಟೆ ಇಡ್ಲಿ ಆದರೆ ಕಡಿಮೆ ಆಗ್ತದೆ ಹೇಳಿ ಪುನಃ ಸ್ವಲ್ಪ ಸಜ್ಜಿಗೆ ಸಹ ಮಾಡಿದೆ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡಿದ ಸಜ್ಜಿಗೆ ಮತ್ತು ಇಡ್ಲಿಯಲ್ಲಿ ಪುನಃ ಸ್ವಲ್ಪ ಉಳಿಯಿತು. ಅದನ್ನೀಗ ಪುನಃ ಮಧ್ಯಾಹ್ನಕ್ಕೆ ಎಲ್ಲರಿಗೆ ಸಹ ಎಂತ ಬೇಕು ಕೇಳೋದು, ನಮಗೆ ಅದೇ ಆಗ್ಬೋದು ಅಂತ ಹೇಳಿದೆ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಯಾವುದೇ ಸ್ಪೆಷಲ್ ತಾಲಿ, ಯಾವುದೇ ಬಾಳೆ ಎಲೆಯ ಊಟ ಇಲ್ಲ. ಹಾಗೆ ನನ್ನ ಮಗಳೊಂದು ಬೇಡಿಕೆ ಇಡ್ಲ, ಅಮ್ಮ ನನಗೆ ಸಾಬೂದಾನ್ ಪಾಯಸ ಬೇಕು, ಸಾಬೂದಾನ್ ಖೀರ್ ಬೇಕು ಅಂತ ಹೇಳಿದ್ಲು. ಹಾಗೆ ಈಗ ಮಧ್ಯಾಹ್ನಕ್ಕೆ ನಾನು ಸಾಬೂದಾನ್ ಖೀರ್ ಮಾಡ್ತೇನೆ, ಮತ್ತು ಬೆಳಿಗ್ಗೆ ಉಳಿದಂತಹ ಸಜ್ಜಿಗೆ ಇದೆ, ಮತ್ತು ಸ್ವಲ್ಪ ಇಡ್ಲಿ ಸಹ ಇದೆ, ಇಷ್ಟೆಲ್ಲ ಬಾಕಿ ಉಂಟು. ಹಾಗೆ ಇವತ್ತಿನ ಮಧ್ಯಾಹ್ನದ ಲಂಚ್ ನಮ್ಮದು ಈ ರೀತಿಯಾಗಿ ಉಂಟು. ಇನ್ನು ಸಂಜೆ ಮತ್ತು ರಾತ್ರಿಗೆ ಏನೆಲ್ಲ ಆಗ್ತದೆ ಅಂತ ನೋಡುವ. ಖಾಲಿ ದ್ರಾಕ್ಷಿ ಮಾತ್ರ ಆಯ್ತು ಇವತ್ತು, ಡ್ರೈ ಫ್ರೂಟ್ಸ್ ಬೇರೆ ಯಾವುದು ಸಹ ಇರಲಿಲ್ಲ. ಹಾಗೆ ಇದನ್ನೇ ಹಾಕಿ ಜಸ್ಟ್ ಮಾಡಿದ್ದೇನೆ. ಸ್ಪೆಷಲ್ ತಾಲಿಯಲ್ಲಿ ಇರುವುದು ನಮಗೆ ಸಾಬೂದಾನ್ ಕಿಕ್ಕೀರ್. ಸತ್ಯ ಹೇಳ್ತೇನೆ ಫ್ರೆಂಡ್ಸ್, ನೀವು ನಂಬ್ತೀರ ಇಲ್ಲೋ ಗೊತ್ತಿಲ್ಲ, ಇದು ನಾನು ಮಾಡದೆ ಹಲವು ಹಲವು ವರ್ಷಗಳಾಗಿದೆ. ಮಾಡದೇ ಇಲ್ಲ, ಮಾಡಲೇ ಇಲ್ಲ ಅಂತ ಅನ್ನಿಸ್ತದೆ ನನಗೆ, ಸರಿ ನೆನಪು ಬರೋದಿಲ್ಲ. ಒಮ್ಮೆ ಮಾಡಿದ್ನಾ ಯಾವುದೋ ಒಂದು ಸರ್ತಿ? ಎಂತ ಗೊತ್ತುಂಟ, ನಾನೊಮ್ಮೆ ಫಸ್ಟ್ ಟೈಮ್ ಇದನ್ನು ಮಾಡಿದ್ದೆ. ಆಗ ನನಗೆ ಇದು ಹೇಗೆ ಮಾಡೋದು ಅಂತ ಕ್ರಮ ಗೊತ್ತಿರಲಿಲ್ಲ. ಅಂದರೆ ಅದನ್ನು ನಾವು ಫಸ್ಟಿಗೆ ನೆನೆಸಿಡ್ಬೇಕಂತ, ನೆನೆಸಿಡೋ ಕ್ರಮ ಗೊತ್ತಿಲ್ಲ. ಇದು ನಾನು ಬೇಯಿಸಲಿಕ್ಕೆ ಹಾಕಿದ್ದು, ತೊಳಿಬೇಕಂತ ಸಹ ಗೊತ್ತಿಲ್ಲ. ನಾವೀಗ ಸೇಮಿಗೆ ಎಲ್ಲ ಮಾಡ್ತೇವಲ್ಲ, ಸೇಮಿಗೆ ಏನು ಫ್ರೈ ಮಾಡಿ ಮಾಡೋದಲ್ಲ, ಹಾಗೆ ಮಾಡಿದ್ದಾಯ್ತಾ? ಅದು ಎಂತ ಮಾಡಿದ್ರೂ ಸಹ ಬೇಯೋದಿಲ್ಲ ಅಂತ, ಹೀಗೆ ಪಿಚಿ ಪಿಚಿ ಹಾಕಿ ಅದು ಕಣ್ಣು ಕಾಣಬೇಕಲ್ಲ ಟ್ರಾನ್ಸ್ಪರೆಂಟಾಗಿ. ಇದು ಯಾಕೆ ಬರೋದಿಲ್ಲ ಹೀಗೆ? ಆಗೆಲ್ಲ ಮೊಬೈಲ್ ಇದೆಲ್ಲ ಇಲ್ಲದಂತಹ ಯುಗ ಅದು, ನಮ್ಮ ಟೈಮಲ್ಲಿ ಸ್ಮಾರ್ಟ್ ಫೋನ್ ಎಲ್ಲ ಬಂದಿರಲಿಲ್ಲ ನಮ್ಮ ಕೈಗೆ. ಆ ಟೈಮಲ್ಲಿ ನಾನು ಮಾಡಿದ್ದು, ಅದರ ನಂತರ ನಾನು ಜನ್ಮಕ್ಕೆ ಮಾಡಲಿ, ಅದೊಂದು ನನಗೆ ನೆನಪಿಟ್ಟು. ಎಂತ ಅದು ಸಹ ಪಿಚಿ ಪಿಚಿ ಆಗುದಿಲ್ಲ, ಕರೆಂಚಿ ಹೋಗಿ ಅಡಿ ಹಿಡಿದು ಎಂಥದೆಲ್ಲ ಆಗಿತ್ತು. ಅದರ ನಂತರ ಈಗ ಫಸ್ಟ್ ಟೈಮ್ ಮಾಡಿದ್ದು. ಮಗಳು ಹೇಳ್ತಾಳೆ, ಅವಳು ಶಾಲೆಗೆ ಹೋಗ್ತಾ ಇದ್ಲು ಸಾಂದೀಪನಿ ಅಂತ ಹೇಳಿ, ಇಲ್ಲಿ ಅಲ್ಲಿ ಯಾವಾಗ ಸಹ ಗುರುವಾರ ದಿವಸ ಪಾಯಸ ಇಡ್ತಾ ಇತ್ತು. ಅಲ್ಲಿ ಇದು ಕಡಲೆಬೇಳೆ ಮತ್ತು ಇದನ್ನು ಸಾಬೂದಾನ ಹಾಕಿ ಪಾಯಸ ಮಾಡಿ ಕೊಡ್ತಾ ಇದ್ರಂತೆ, ಕಣ್ಣು ಪಾಯಸ ಅಂತ ಹೇಳ್ತಾ ಇದ್ರಂತೆ ಅವರೆಲ್ಲ. ಹಾಗೆ ಅದು ಇವತ್ತು ಚೆಂದಾಗಿದೆ, ಮಾತ್ರ ಡ್ರೈ ಫ್ರೂಟ್ಸ್ ಮತ್ತು ಕೇಸರಿ ಇಲ್ಲ ನನ್ನ ಹತ್ರ. ಹಾಗೆ ಒಂದು ಸಿಂಪಲಾಗಿ ಒಂದು ಪಾಯಸ ಆಗಿದೆ. ಬಂದು ನಮ್ಮ ಇವತ್ತಿನ ಊಟದ ತಾಲಿ ನೋಡಿ, ನಮ್ಮ ಇವತ್ತಿನ ಸ್ಪೆಷಲ್ ಊಟದ ತಾಲಿ ಏನೆಲ್ಲ ಉಂಟು ನೋಡಿ. ಒಂದು ಇಡ್ಲಿ ಸಜ್ಜಿಗೆ, ಮತ್ತು ಅಲ್ಲಿ ಮೆಣಸ್ಕಾಯಿ ಇಡ್ಲಿದ್ದು, ಅದು ನಿನ್ನೆದು, ಇದು ಇವತ್ತಿದು, ಇದು ಇವತ್ತಿದು, ಇದು ಇವತ್ತಿದು, ಅದು ಸುಮ್ಮನೆ ಯಾಕೆಲ್ಲ ವೇಸ್ಟ್ ಮಾಡೋದು? ಅದು ಗಮ್ಮತ್ತು ನೋಡಿ, ಈ ಮೆಣಸ್ಕಾಯಲ್ಲಿ ಉಂಟಲ್ಲ ಈ ಕೊರಂಟನ್ನು ಒಬ್ಬರು ಸಹ ತಿನ್ನೋರಿಲ್ಲ. ಅದು ಈಗಿನ ಮಕ್ಕಳಿಗೆ ಇದನ್ನು ತಿನ್ನೋದು ಹೇಗೆ ಅಂತವೇ ಗೊತ್ತಿಲ್ಲ. ಮಾವಿನ ಗೊರಟಿ ಇರ್ಬೋದು, ಇದರದ್ದು ಗೊರಟಿ ಇರ್ಬೋದು, ಇದನ್ನು ತಿನ್ನುವ ಕ್ರಮವೇ ಗೊತ್ತಿಲ್ಲ ಅವರಿಗೆಲ್ಲ. ಯಾರು ಸಹ ಮುಟ್ಟುದಿಲ್ಲ, ಅದು ಹಾಗೇ ಉಂಟು. ಸೊ ನೋಡುವ ಹೇಗುಂಟು. ಥ್ಯಾಂಕ್ ಯು. ಇವತ್ತು ಇವಳದ್ದು ನಕ್ಷತ್ರ ಆಯ್ತಾ? ಇವಳು ಹುಟ್ಟಿದ್ದು ವಿಜಯದಶಮಿ ದಿವಸ, ಶಾರದಾ ಪೂಜೆ.
ಅದೇ ಅದೇ ವಿಜಯದಶಮಿ ದಿವಸ ಇವಳು ಹುಟ್ಟಿದ್ದು ನವರಾತ್ರಿದು, ಹಾಗೆ ಆ ಲೆಕ್ಕದಲ್ಲಿ ಸಹ ಒಂದು ಪಾಯಸ ಆಯ್ತು ನಕ್ಷತ್ರ ಇವಳದ್ದು. ಇವತ್ತು ನಮ್ಮ ಹೀರ ನೋಡಿ ದೂರ ಹೊರಟದ. ಐ ಎಂತ ವಿಷಯ? ಪಾಸ್ಪೋರ್ಟ್ ಸೈಜ್ ಫೋಟೋ. ಎಂತ ಮಗ ಎಂತ ಎಂತ ತಲೆ ಬಿಡು ಕತ್ತೋಣ ಮಾರಾಯ. ಬಿದೀಪೋ ಬಂಡಿ ಪೋ ಬಿದಿ ಆಯ್ತು ಬರ್ಂದುಕೊಳ್ ಬರ್ಂದು ಬಂಡಿಗೆ ಬಂಡಿಗೆ ಬರ್ಂದುಕೊಳ್ಳಿ ಏನಂತ್ಲ. ಏ ಏ ಅವಳು ಕತ್ತೊಂಡೆ ನಿಸರ್ಗ ಪ್ಲೀಸ್. ಬಾಯ್. ನಮ್ಮ ಮನೆಯ ಒಂದು ಕ್ಯೂಟೆಸ್ಟ್ ಸೀನ್ ನೋಡಿ ಫ್ರೆಂಡ್ಸ್, ನೋಡಿ ನಮ್ಮ ಕಿಟ್ಟು ಅಲ್ಲಿದ್ದಾಳೆ, ಇವ ಇಲ್ಲಿದ್ದಾನೆ. ಇದೆಲ್ಲ ಮಡಿವಂತರಿಗೆಲ್ಲ ಆಗಿಕ್ಕಿಲ್ಲ ನಾಯಿ ಮನೆಯೊಳಗೆ ಬರುದು. ಇನ್ನ ಹೆಂಚಿನ ಕಿಟ್ಟು ಆ ಹಾಯ್ ವದ್ದನು ಇಂಚಿನ ಇಂಚಲ ಶೋ ರಾಮ ರಾಮ ಜಾಯ್ತ ಅಂಪುಣ ಅಂತೀವರಿ ಶೇ ಪೊಯ್ ಪೊಯ್ ಪೈ ಏನ್ ಸಿತ್ತಬೇಡ ಹೋಗ್ಬೋದ್ರಿ. ಅವ್ ಸಿತ್ತಬೇಡ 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 ಹೋಗ್ಬೋದ್ರಿ ಸಿತ್ತಬೇಡ. ಅವ್ ಎಂದ ಮೇಲೆಗೂ ಓಟೆಗೆ ಕಾರ್ ವರಸು ನಾ ಮ್ಯಾಟ್ ಸಿತ್ತಬೇಡ ಸಿತ್ತಬೇಡ ಹೋಗ್ಬೋದ್ರಿ ಸಿತ್ತಬೇಡ ಬಿಡು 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 ಆಯ್ಗೆ ಒಂದ್ ವರ್ಡ್ ಆನ್ಸರ್ ಮಾತ್ರ ಆಯ್ಗೆ ಅಪ್ಪಣ ಬಿಡು. ಅವತ್ತು ಬಿಡು ಒಂದು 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 ಇದೇ ಬತ್ತಣ ಒಂದು ಬತ್ತಣ ಬಿಡು ಅವು ಟೇಕ್ ಇಟ್ ಟೇಕ್ ಇಟ್ ಟೇಕ್ ನಾವು ಬಿಡು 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 ಬಂಡಿ ಬಿಡು ಗುಡ್ ಬಾಯ್ ಬಿಡು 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 ಬಟ್ಟೆ ಬಿಡು ಬಿಡು ಲೀಸ್ಕೊಳ್ಳು ಬಾ ಈಗ ಹೆಂಚಿನ ಒಂದು ಮಾಬು ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಓಡೆ ಓಡೆ ಈ ಒಳ್ತಾ ಒಪ್ಪನ ಏನ ಏನು ಒಳ್ತಾ ಒಪ್ಪಣೆ ಏನಿತ ಫ್ರೆಂಡ್ಸ್? ಎಂತ ಗೊತ್ತುಂಟ, ಇವತ್ತು ನಾನು ಮತ್ತು ಬಂಟಿ ಮಾತ್ರ ವಾಕಿಂಗ್ ಹೊರಟದು. ವಿಷಯ ಉಂಟು, ಇನ್ನು ನನ್ನ ಮಗ ಸ್ವಲ್ಪ ದಿವಸದಲ್ಲಿ ಅವನ ಕಾಲೇಜಿಗೆ ಸೇರ್ತಾನೆ, ಜಾಯ್ನ್ ಆಗ್ತಾನೆ. ಅದರ ನಂತರ ಫುಲ್ ಇವನ ಡ್ಯೂಟಿ ಎಲ್ಲ ನನಗೆ ಬರ್ತದೆ. ಬೇ